ಕಸ್ತೂರಿ ನಿವಾಸ ಧಾರಾವಾಹಿಯ ಫುಲ್ ಎಪಿಸೋಡ್ಗಳನ್ನು ಉದಯ ಟಿವಿಯಲ್ಲಿ ಪ್ರಸಾರವಾದ ತಕ್ಷಣವೇ ಎಕ್ಸ್ಕ್ಲೂಸಿವ್ ಆಗಿ ಸನ್ ನೆಕ್ಸ್ಟ್ ಆಪ್ನಲ್ಲಿ ಮಾತ್ರ ಫ್ರೀಯಾಗಿ ವೀಕ್ಷಿಸಿ. ಖುಷಿ ಖುಷಿ ಮಗಳೇ, ನನ್ನ ಜೀವನನೇ ಸರ್ವನಾಶ ಆಗೋಯ್ತು ಕಣೆ. ಜೀವನನೇ ಸರ್ವನಾಶ ಆಗೋಯ್ತು ಕಣೆ. ಕಾರಣ ಯಾರು ಗೊತ್ತಾ? ಅದಕ್ಕೆ ಕಾರಣ ಯಾರು ಗೊತ್ತೇನೆ? ನೀನೇ ಕಣೆ, ನೀನೇ. ಬದುಕಿರ್ಬಾರ್ದು, ಸಾಯ್ಬೇಕು ನೀನು. ಸಾಯ ಸಾಯ ನೀನು, ನೀನೇ ಇದಕ್ಕೆಲ್ಲ ಕಾರಣ. ಅಕ್ಕ ಪ್ಲೀಸ್, ಅಕ್ಕ ಅಕ್ಕ ಬಿಡಿ ಅಕ್ಕ ಪ್ಲೀಸ್. ಸಾಯ ಸಾಯ ನೀನ್ ಯಾವಳೆ ನನ್ನ ಕ್ಷಮಿಸೋದಕ್ಕೆ? ಯಾವಳೆ ನೀನು? ಏ ಖುಷಿ, ನೀನ್ ನನ್ನ ಕ್ಷಮಿಸಬಹುದು, ಆದ್ರೆ ನಾನು ಈ ಜನ್ಮದಲ್ಲಿ ನಿನ್ನನ್ನು ಕ್ಷಮಿಸೋದಿಲ್ಲ ಕಣೆ. ಈ ಜನ್ಮದಲ್ಲಿ ನಿನ್ನನ್ನು ಕ್ಷಮಿಸೋದಿಲ್ಲ. ನೀ ಬಂದ ಮೇಲೇನೆ ಕಣೆ ನಮಗೆ ವಕ್ರ ದೆಸೆ ಶುರುವಾಗಿತ್ತು. ನೀನ ಕಸ್ತೂರಿ ನಿವಾಸಕ್ಕೆ ಕಾಲಿಟ್ಟ ಮೇಲೆ ಕಣೆ ನಮ್ಮ ತಪ್ಪುಗಳೆಲ್ಲ ಬಯಲಾಗಿದ್ದು. ನೀನಲ್ಲಿ ಸ್ಥಿರವಾಗಿ ನಿಂತ ಮೇಲೇನೆ ಕಣೆ ನಮ್ಮ ಅಸ್ತಿತ್ವ ಅಲ್ಲಾಡು ಹೋಗಿದ್ದು. ಅಕ್ಕ ಅಕ್ಕ ಬಿಡಿ ಅಕ್ಕ ಪ್ಲೀಸ್. ಏ ಖುಷಿ, ನನ್ನ ಮಗನ ಸಾಕಿ ನೀನು, ನೀನೇ ಕಾರಣ. ಸಾಯ ನೀನು, ಸಾಯ ಅಕ್ಕ, ಸಾಯ ನೀನು, ನಾನ್ ಬಿಡಲ್ಲ ಮೇಡಮ್ ಇವಳ್ನ, ನಾನ್ ಬಿಡಲ್ಲ ಇವಳ್ನ. ಒಬ್ಬರನ್ನ ಸಾಯಿಸಿದ್ರು ಅದೇ ಶಿಕ್ಷೆ, ನೂರ್ ಜನನ ಸಾಯಿಸಿದ್ರು ಅದೇ ಶಿಕ್ಷೆ. ಹೇಗೋ ಜೈಲಲ್ಲೇ ಇದ್ದೀನಲ್ಲ, ಇವಳೊಬ್ಬಳನ್ನ ಸಾಯಿಸ್ಬಿಡ್ತೀನಿ. ಇವಳೊಬ್ಬಳ ಸಾಯಿಸಿ ನಾನು ಇಲ್ಲೇ ಇರ್ತೀನಿ. ಅಯ್ಯೋ ಬಿಡು ಮಗಳ, ಬಿಡಿ. ಮಂಗಳ ಏನ್ ಮಾಡ್ತಿದ್ಯಾ ನೀನು? ನನ್ನ ಮಗನ ಸಾವಿಗೆ ನೀನೇ ಕಾರಣ. ಸಾಯ ಸಾಯ ಬಿಡಿ ಅವ್ರನ್ನ. ನೋಡು, ನೀನ್ ಇವಾಗ ಅವ್ರನ್ನ ಬಿಡ್ಲಿಲ್ಲ ಅಂದ್ರೆ ಕತ್ಲೆ ಕೊನೆಗೆ ಹಾಕ್ಬಿಡ್ತೀನಿ. ಬಿಡಿ ಅವ್ರನ್ನ. ಕತ್ಲೆ ಕೊನೆಗಲ್ಲ ಮೇಡಮ್, ಇವತ್ತೇ ನನ್ನನ್ನು ಗಲ್ಲಿಗೇರಿಸಿದ್ರು ಪರವಾಗಿಲ್ಲ, ಆದ್ರೆ ಇವಳು ಮಾತ್ರ ಬದುಕಿರ್ಬಾರ್ದು. ಸಾಯ ನೀನು. ಖುಷಿ, ನಿನ್ನ ಜನ್ಮಕ್ಕೆ ನಾಚಿಕೆ ಮಾನ ಮರ್ಯಾದೆ ಯಾವುದು ಇಲ್ವಾ ನಿನಗೆ? ಹೋಗ್ಲಿ, ಮನುಷ್ಯತ್ವನೂ ಇಲ್ವಾ ನಿನಗೆ? ನೀನು ಮಾಡಿದ ಅನ್ಯಾಯ ಅನಾಚಾರಗಳನ್ನ ಕ್ಷಮಿಸಿ ನಿನ್ನ ನೋಡಕ್ ಬಂದಿದ್ದಾಳೆ ಈ ಹುಡುಗಿ. ಅತ್ತೆ ಮಾತನ್ನ ಮೀರಿ ಗಂಡ ಹಾಕಿದ ಗೆರೆಯಿಂದ ದಾಟಿ ಬಂದಿದ್ದಾಳೆ ಇವಳು. ಇವಳು ಜೀವ ತೆಗೆಯಕ್ ಹೋಗಿದ್ಯಲ್ಲ, ನಿಂದು ಒಂದು ಜನ್ಮನ ದರಿದ್ರ ಜನ್ಮ. ನಂದು ದರಿದ್ರ ಜನ್ಮ ಅಲ್ವಾ? ಇಂಥ ದರಿದ್ರ ಜನ್ಮಕ್ಕೆ ಜನ್ಮ ಕೊಟ್ಟಿರೋರು ನೀವೇ ಅಲ್ವಾಪ್ಪ? ಹೌದಮ್ಮ, ನಾವೇ ಜನ್ಮ ಕೊಟ್ಟಿದ್ದು. ಆದ್ರೆ ಆ ಕೊರಗು ನಾನು ಸಾಯೋವರೆಗೂ ಇರುತ್ತೆ, ನಾ ಸಾಯೋವರೆಗೂ ಇರುತ್ತೆ ಅದು. ನೀನು ಯಾವ ಹುಡುಗಿ ಜೀವ ತೆಗೆಯಕ್ ಹೋಗ್ತಾ ಇದೆಯಲ್ಲ, ಆ ಹುಡುಗಿ ಇವಳೆ, ಇವಳೇ ನಿನ್ ಪರವಾಗಿರೋದು ಕಣೆ. ನೀನು ಮಾಡಿರೋ ತಪ್ಪನ್ನು ಕ್ಷಮಿಸಿ ನಿನ್ನ ಜೈಲಿಂದ ಹೊರಗಡೆ ತರೋದಕ್ಕೆ ಪ್ರಯತ್ನ ಮಾಡಿ ದಾರಿ ಹುಡುಕಿ ಅಂತ ಹೇಳ್ತಾ ಇದ್ದಾಳೆ ಇವಳು. ತಿಳ್ಕೋ, ಅವಳು ನನ್ನ ಪರವಾಗಿದ್ರೆ
ಅದನ್ ಕಟ್ಕೊಂಡು ಈಗ ನಾನೇನ್ ಮಾಡ್ಬೇಕು? ಇವಳು ಯಾವಳು ಹೊರಗನೋಳು, ಇವಳಿಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಇವಳು ನನ್ನ ಪರವಾಗಿ ಯಾಕೆ ಮಾತಾಡ್ಬೇಕು? ನನ್ನ ಪರವಾಗಿ ನಿಲ್ಬೇಕಾದವ್ರೇ ನನ್ನ ಪರವಾಗಿ ನಿಲ್ಲಿಲ್ವಲ್ಲಪ್ಪ. ಅಂದ್ರೆ ನೀನು ಮಾಡಿರೋ ತಪ್ಪುಗಳನ್ನೆಲ್ಲ ಕ್ಷಮಿಸಿ ನೀನ್ ಸಪೋರ್ಟ್ ಮಾಡ್ಬೇಕು ಅಂತ್ಯಾ? ನೀ ಜೊತೆಗೆ ಎಲ್ಲಾನು ಇರ್ಬೇಕು ಅಂತ್ಯಾ? ಸಾಧ್ಯ ಇಲ್ದೇ ಇರೋದು ಅದು. ಯಾಕೆ ಯಾಕೆ ಇರಬಾರ್ದು? ಯಾಕಪ್ಪ ಕ್ಷಮಿಸ್ಬಾರ್ದು? ನಾನೇನು ಯಾರು ಮಾಡದೇ ಇರುವಂತ ತಪ್ಪೇನ್ ಮಾಡ್ಲಿಲ್ವಲ್ಲ? ನೀನು ಮಾಡಿರೋದು ಬರೀ ತಪ್ಪಲ್ಲ ಮಗಳ, ಬರೀ ತಪ್ಪಲ್ಲ, ಘೋರ ಪಾಪ, ಘೋರ ಪಾಪ. ಎರಡು ಜೀವಗಳನ್ನ ತೆಗೆದಿದ್ಯಾ ನೀನು? ಆಯ್ತು, ಎರಡು ಯಾಕೆ, ಮೂರು ಜೀವ ತೆಗ್ದಿದ್ದೀನಿ. ಕ್ಷಮಿಸ್ಬೇಕಾಗಿತ್ತು, ಚಿಕ್ಕ ವಯಸ್ಸಲ್ಲಿ ನೀನೇ ಹೇಳ್ತಿದ್ದೆ ತಪ್ಪು ಮಾಡಿದವ್ರಿಗೆ ಒಂದು ಅವಕಾಶ ಕೊಡಬೇಕು ಅಂತ. ಆ ಅವಕಾಶ ನಿನ್ನನ್ನು ಕೊಡಲೇ ಇಲ್ಲ. ಯಾಕೆ? ನಾನು ನಿನ್ನ ಮಗಳಲ್ವಾ, ಕೊಡಬಹುದಿತ್ತಲ್ವಾ? ನಿನ್ನ ನನ್ನ ಮಗಳು ಅಂತ ಹೇಳ್ಕೊಳ್ಳೋಕೆ ನನಗೆ ನಾಚಿಕೆ ಆಗುತ್ತೆ. ಇನ್ನೆಷ್ಟೇ ಜನ್ಮ ಬಂದ್ರು ದೇವರನ್ನ ಬೇಡ್ಕೋತೀನಿ, ಅಯ್ಯೋ ದೇವ್ರೆ ಇಂಥ ಮಗಳನ್ನ ದಯವಿಟ್ಟು ಬೇರೆ ಜನ್ಮದಲ್ಲಿ ಕೊಡಬೇಡ ಅಂತ. ನನ್ನನ್ನ ಪಾಪಿ ಅಂತೀರಾ? ನನ್ನನ್ನ ಹುಟ್ಟಿಸಿದ್ದು ನೀವಪ್ಪ, ನನ್ನನ್ನ ಬೆಳೆಸಿದ್ದು ನೀವು. ನಾನು ಹೀಗಾಗೋದಕ್ಕೆ ಕಾರಣ ನೀವು. ಮುಚ್ಚೆ ಬಾಯಿ. ತಂದೆ ತಾಯಿಗಳು ಮಕ್ಕಳನ್ನ ಎಲ್ಲಾರನ್ನೂ ಒಂದೇ ತರ ಬೆಳೆಸ್ತಾರೆ. ಒಳ್ಳೆ ಬುದ್ಧಿ, ಒಳ್ಳೆ ಶಿಕ್ಷಣ, ಒಳ್ಳೆ ಹಾದಿಲಿ ನಡೀರಿ ಅಂತ ಹೇಳ್ತಾರೆ. ಸಮಾಜದಲ್ಲಿ ಗೌರವವಾಗಿ ಬದುಕಿ ಅಂತ ಹೇಳ್ತಾರೆ. ಆದ್ರೆ ನೀನು ಅಡ್ಡದಾರಿ ಹಿಡಿದು ಹಾಳಾದವಳು. ನೀನೊಬ್ಳೆ ಹಾಳಾಗ್ಲಿಲ್ಲ, ನಿನ್ ಮಗನೂ ಹಾಳು ಮಾಡ್ದೆ. ಅಸಹ್ಯ ಆಗುತ್ತೆ ನಿನ್ನ ನೋಡಕ್ಕೆ. ಛೀ, ನನಗೂ ಅಷ್ಟೇ. ನಿಮ್ಮನ್ನ ನೋಡಿದ್ರೆ ಛೀ ಥೂ ಅಸಹ್ಯ ಅನ್ಸುತ್ತೆ. ನಾನು ಹೆತ್ತು ಮಗ ಸತ್ತು ಹೋದ, ಅವನನ್ನ ನೋಡಕ್ ಹೋಗ್ಲಿಲ್ಲ ನೀವು, ಅವನ ಶವ ಸಂಸ್ಕಾರಕ್ಕೂ ಹೋಗ್ಲಿಲ್ಲ ನೀವು. ನನ್ನ ಮಗನ ಸಾವಿಗೆ ನೀವೆಲ್ಲರೂ ಕಾರಣ ಆಗಿದ್ದೀರಾ. ನಾವಷ್ಟು ಬೇಡ್ಕೊಂಡಾಗ ನನ್ನನ್ನು ನನ್ನ ಮಗನ್ನು ಈ ಜೈಲಿಂದ ಬಿಡಿಸಿದ್ದಿದ್ರೆ ನನ್ಗೆ ಈ ಸ್ಥಿತಿ ಬರ್ತಿರ್ಲಿಲ್ಲ, ನನ್ನ ಮಗ ಇವತ್ತು ಸಾಯ್ತಿರ್ಲಿಲ್ಲ. ಹೌದಮ್ಮ, ಬಿಡಿಸಿದ್ದಿದ್ರೆ ನಿನ್ ಮಗ ಉಳ್ಕೋತಿದ್ದ. ಮಗಳ ಒಂದೇ ಒಂದು ಒಳ್ಳೆ ಕಾರಣ ಹೇಳು. ನೀನು ಒಳ್ಳೆವಳು ಅಂತ ಹೇಳೋದಿಕ್ಕೆ ಒಂದು ಕಾರಣ ಹೇಳಮ್ಮ. ಮಾಡಿಲ್ವಲ್ಲ, ಮಾಡಿರೋದೆಲ್ಲ ಬರೀ ಅನಾಚಾರ, ಅನ್ಯಾಯ. ನಿನ್ ಮಗ ಹೋದ ದಾರಿಲಿ ಬೆಳೆದ, ಅವನು ಹೇಗ್ ಬೆಳೆದ ಹಾಗೆ ಅಂತ ಬಿಟ್ಬಿಟ್ಟೆ. ಅವನ್ ಮಾಡಿದ ತಪ್ಪನ್ನೆಲ್ಲ ಮುಚ್ಚಾಕ್ದೆ, ಆದ್ರೂ ನಾವು ಸುಮ್ಮನೆ ಇದ್ವಿ. ಈಗ್ಲೂ ನಾವು ನಿನ್ನ ಕ್ಷಮಿಸ್ಬೇಕಾ? ಮೂರು ಜೀವಗಳನ್ನ ತೆಗೆದೆ ಅಂತ ನೀನೇ ಹೇಳ್ದೆ. ಕ್ಷಮಿಸ್ಬೇಕಾ ನಿನ್ನ ನಾವು? ನಾಚಿಕೆ ಆಗಲ್ವಾ ನಿನಗೆ ಈ ಮಾತು ಹೇಳೋದಕ್ಕೆ? ಪಾರ್ವತಿ ಸರಿಯಾಗಿ ಹೇಳಿದ್ಲು, ನೀನೊಂದು ವಿಷ ಜಂತು ಅಂತ. ನೀನು ಸತ್ತೇ ಹೋಗಿದ್ಯಾ ಅಂತ ಅನ್ಕೊಳ್ಳೋದಲ್ಲಿ ಸುಖ ಅಂತ ಅವಳು ಹೇಳಿದ್ಲು, ಆದ್ರೆ ನಾವು ಕೇಳಲಿಲ್ವಲ್ಲ. ಅಪ್ಪ ಬಾಯಿ ಮುಚ್ಚು, ಹಾಕ್ ಕರಿಬೇಡ. ನೀನು ಕರೆಯೋ ಯೋಗ್ಯತೆ ಇಲ್ಲ, ಅರ್ಹತೆಯನ್ನು ಕಳ್ಕೊಂಡಿದ್ಯಲ್ಲ ನೀನು. ಬಾಮ್ಮ ಖುಷಿ, ಈ ಪಾಪಿ ಹತ್ರ ಏನ್ ಮಾತು? ನಿಮ್ಮತ್ತೆ ಹೇಳಿದ ಮಾತು ನಿಜ, ಇವಳು ಸತ್ತು ಹೋಗಿದ್ದಾಳೆ ಅಂತ ಅನ್ಕೊಳ್ಳೋದೆ ನಮ್ಮ ಪಾಲಿಕೆ ಸುಖ ಅಂತ. ಬಾ. ಒಂದು ಮಾತು ನೆನಪಲ್ಲಿ ಇಟ್ಕೊ ಮಂಗಳ, ಇವರೊಂದಿಗೆ ನಿನ್ನ ಜೊತೆ ನಮ್ಮೆಲ್ಲರ ಸಂಬಂಧ ಮುಗಿದೋಯ್ತು. ನಿನ್ನ ಸಂಬಂಧಕ್ಕೆ ನಾವೆಲ್ಲರೂ ಎಳ್ಳು ನೀರು ಬಿಡ್ತಾ ಇದ್ವಿ. ನೀನು ನಮ್ಮ ಪಾಲಿಗೆ ಸತ್ತೋಗಿದ್ಯಾ, ಸತ್ತೋಗಿದ್ಯಾ? ಈ ಜನ್ಮದಲ್ಲಿ ನಾವ್ಯಾವತ್ತೂ ನಿನ್ನ ನೋಡೋದಕ್ಕೆ ಬರೋದಿಲ್ಲ, ನಿನ್ ಮುಖ ಕೂಡ ನೋಡಲ್ಲ. ಮೇಡಮ್,
ಈ ಟ್ಯಾಬ್ಲೆಟ್ ತಗೊಳ್ತೀರಾ? ಕೊಡ್ಲಾ ಮೇಡಮ್? ಏನು ಯೋಚನೆ ಮಾಡ್ತಾ ಇದ್ದೀರಾ? ಕಸ್ತೂರಿಯವ್ರ ವಿಷಯನ? ಕಸ್ತೂರಿಯವ್ರನ್ನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ನೀವು ನಿಜ ಹೇಳ್ತೀರಾ ಹೇಳ್ತೀರಾ ಅಂತ ಅವ್ರ ಆಸೆಯಿಂದ ಬಂದು ನಿರಾಸೆ ಆಗಿ ಹೋಗ್ತಾರೆ. ಯಾಕೆ ಮೇಡಮ್, ಯಾಕೆ ಅವ್ರನ್ನ ಹೀಗೆ ಸತಾಯಿಸ್ತಾ ಇದ್ದೀರಾ? ಏನ್ ಮಾಡ್ಲಿ ಸುನೀತಾ, ಸತ್ಯನ ಹೇಳಬೇಕು ಅಂದಾಗ್ಲಿಲ್ಲ ನನ್ನ ಹಾಳಾದ ಕಾಯಿಲೆ ಅಡ್ಡ ಬರುತ್ತೆ, ಇಲ್ಲ ಆ ವಸಿಷ್ಠನ ಆಕೃತಿ ಕಣ್ ಮುಂದೆ ಬರುತ್ತೆ, ಭಯ ಹೆಚ್ಚಾಗುತ್ತೆ, ಜೀವ ಉಳಿದ್ರೆ ಸಾಕು ಅಂತ ಅನ್ಸುತ್ತೆ. ಜೀವದ ಹಂಗನ್ನ ತೋರೆದು ಸತ್ಯನ ಹೇಳ್ಬಿಡೋಣ ಅಂತ.